ऊट बेड याकम्मा नोड़ नम मान मर्याद उली मर्तबिड़म्मा जातिनो ना नम इंटरेस्ट मन के हम नम समाज बहिष्कार हाकद हाकब जीवन मद्वे अद्रे अद रमेश जो इे हीगे वंटे मई हुषारील मगळ ईग गर्भिणी अप्पा एंत केलस माड्कोंबिट्टे अम्मा निन्न जीवनाने हाळुमाड्कोंबिट्टल्लम्मा नानेनु माड्ली अय्यो देवरे नन्नु क्षमिसिबिडप्प नन्नु क्षमिसिबिडप्प नानु क्षमिसिबिडबहुदप्प आदरे नी गर्भिणी अंत गोत्तादरे ऊरल्लि नानु हेगम्म आमेले तले एत्तुकोळ्तीरि अप्प नन्निंद निम्म मान गौरव मत तंद्रे को हम आत्महत्य योचने नान कर्क बर्तीनि कई हिड़ का बिंदु हेगो कर्क बर्तीनि कर्क बर्ती निजवाग्लू कर्क आयास दीपा अप्प और बंद्रा ऐन है याकप्प सुम्मने निंतिद्या अप्प मोस मोस निन्न दुरदृष्ट इवत् मद्वे कणम्म ना हम अस्टली मद्वे आगोबिट्टित्तम्म आगोबिट्टित्तु अप्प अप्प दीपा दीपा Oh.
दीपा दीपा नि बाळ्वेगे नानु ई मगु इब्रु अड्डवागिदेवे अड्डवागिदेवे निन्न जीवनक्कोंदु दारि सिगबेकादरे नानु इरबारदु ई मगुनु इरबारदु Let's go. All the lads. Thank you. Dipa, nam friends ella seri picnic arrange madidara. Only for 2 days. Is it? Ha. Very very interesting places. नाले ना होड़ बेको, ठीक रेडी? ओके। कम ऑन। याँ जाग पिकनिक होगो दुन ता, हेल ले ला। हेल्थ नी, हेल्थ नी। आ। पिकनिक अरेंज मार्दे नीन बर्लिल्ल अदरिंद नन्न फ्रेंड्स हत्र ननगे एष्टु अवमान आयितु गोत्ता ई सारी नीन खंडित बरबेकु इल्ल ननगागल्ल याके अंत ननगे कारण हेळबेकु याके अंत निमगे गोत्तिदे नीवु हेळो जागक्के नानु ईग बंद्रे मत्ते हळे नन्कोळ बंदु नन्न चित्रवधे माडुत्ते सुखवागिरो नम्म जीवनदल्लि मत्ते हेळु आ केट्ट घटने तरोद प्रयत्न माड़बेड़ी
फूल फूल आ दिन हले घटने नन गु नीने हेतिया हीग नान म्यारेज मे वाय वाय ई विल टेक एव्रिथिंग ईजी नाने अद्र बे योचने नीन संकट पड़ता दीपा यह सारी नहीं बरले नन मात मात्र तक बेड़ा प्लीज सरी सरी निमिष्ट Come on, darling. दीपा टिफन को बा टिफन नन बेड़ रही बेड़ निष्ट मिस्टर चैलेंज चैलेंज इनमे ना तो चालेज मेड गा Bye.
ದುಡ್ಡು ಕೊಟ್ಟು ನಿದ್ದೆ ಮಾಡ್ತಾ ಇದ್ದೀಯಲ್ಲ ಏನ್ ಮಾಡೋದಪ್ಪ ಎಲೆಕ್ಷನ್ ಗಲಾಟೆ ಬೇರೆ ಸ್ಪೆಷಲ್ ಡ್ಯೂಟಿ ಬೇರೆ ಮದುವೆಯಾಗಿ 9 ವರ್ಷ ಆದ್ರೂ ನನ್ನ ಹೆಂಡತಿ ಹತ್ರ ಮಾತಾಡಕ್ಕೆ ಗ್ಯಾಪ್ ಸಿಕ್ತಿಲ್ಲ ಹಾಗೂ ಒಂದ್ ವೇಳೆ ಗ್ಯಾಪ್ ಸಿಕ್ಕಿದ್ರೆ ಮನೇಲ ಮತ್ತೆ ಮಾವನ್ ಕಾಟ ಏನಯ್ಯ ಮದುವೆಯಾಗಿ 9 ವರ್ಷ ಆಯ್ತು ಅಂತೀಯ ಮಕ್ಕಳು ಮರ ಇದ್ದಾರ ಆರು ಮಕ್ಕಳು ಕಣಯ್ಯ ಹೀಗೆ ಹೇಳಿದ್ರೆ ಗ್ಯಾಪ್ ಸಿಕ್ಕಲ್ಲ ಅಂತ ಮಕ್ಕಳು ನೋಡಿದ್ರೆ 6 ಅಂತೀಯ ಗ್ಯಾಪ್ ಏನಾದ್ರು ಸಿಕ್ಕಿದ್ರೆ ಅದೆಷ್ಟು ಮಕ್ಕಳು ಆಗ್ತಾ ಇದ್ವೋ ಏನೋ ಮಾತಾಡ್ಲಿಕ್ಕೆ ಅಂತ ಆಗಂದೆ ಹೋದ ವಾರ ಡ್ಯೂಟಿನಲ್ಲಿ ಇದ್ದಾಗ ನನ್ನ ಒಂದು ಟೆಲಿಗ್ರಾಮ್ ಬಂತು ಡೆಲಿವರಿ ಆಗಿದೆ ಅಂತ ನನಗೆ ಆಶ್ಚರ್ಯ ನನ್ನ ಹೆಂಡತಿಗೆ 6 ತಿಂಗಳು ಅದೇ ಡೆಲಿವರಿ ಆಗುತ್ತೆ ಊರಿಗೆ ಹೋಗಿ ನೋಡ್ತೀನಿ ಹೆರಿಗೆ ಆಗಿರೋದು ನನ್ನ ಹೆಂಡತಿಗಲ್ಲ ಮತ್ತೆ ನಾವು ಮತ್ತೆ ಸ್ಮಗ್ಲಿಂಗ್ ಗುಡ್ಸ್ ಹೋಗ್ತಾ ಇದೆ ಇನ್ಫಾರ್ಮೇಶನ್ ಬಂದಿದೆ ಸ್ವಲ್ಪ ಚೆಕ್ ಮಾಡಬೇಕಾಗಿದೆ ಓಕೆ ಸರ್ ಯು ಆರ್ ವೆಲ್ಕಮ್ ಧಾರಾಳ ಮಾಡಬಹುದು ಮನ್ಸಿಗೆ ಒಂಥರ ಆಗ್ತಿದೆ ವಾಪಸ್ ಮನೆಗೆ ಹೋಗೋಣ ವಾಟ್ ಆರ್ ಯು ಟಾಕಿಂಗ್ ಟು ಈಗ ಅರ್ಧ ದಾರಿ ಬಂದು ವಾಪಸ್ ಹೋದ್ರೆ ಫ್ರೆಂಡ್ಸ್ಗಳೆಲ್ಲ ಏನ್ ತಿಳ್ಕೊಂತಾರೆ ಹೇಳು ನೋಡು ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಹಳೆ ಘಟನೆಗಳನ್ನೆಲ್ಲ ಮರೆತು ಹ್ಯಾಪಿ ಆಗಿರ್ಬೇಕು ಅಂಡರ್ಸ್ಟ್ಯಾಂಡ್ ಯುವರ್ ಅಟೆನ್ಷನ್ ಪ್ಲೀಸ್ ಇಲ್ಲ ಕಾಣುತ್ತಲ್ಲ ಈ ಕಾಡು ಕರ್ನಾಟಕದಲ್ಲಿ ಅತ್ಯಂತ ಪ್ರಖ್ಯಾತಿ ಹೊಂದಿದೆ ಈ ಕಾಡಿನಲ್ಲಿ ಆನೆ ಹುಲಿ ಕರಡಿ ಚಿರತೆ ಮುಂತಾದ ಅನೇಕ ಪ್ರಾಣಿಗಳಿವೆ ನಮ್ಮ ಸರ್ಕಾರ ಇದರ ಉನ್ನತಿಗಾಗಿ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದೆ ಅಮ್ಮ ಇಲ್ಲ ದೇವಸ್ಥಾನಕ್ಕೆ ಹೋಗಿರೋ ಬತ್ತೆ ಸರಿ ಸರಿ ನೀವು ಹೋಗು ಅಮ್ಮ ದೀಪಾ ನೀನ್ ಇಲ್ಲೇ ಕುತ್ಕೋ ನಾನು ಹೋಗಿ ನಾ ಫ್ರೆಂಡ್ ಬಂದ್ಬಿಡಿ ಓಕೆ Thank you.
हलो ऐन रमेश इष्टु दूर बंदिदिया मुख्यवागि ओंदु विचार मातादबेकागित्तु अदक्कोस्कर निम्म हत्र बंदे विषय इल्लंद्रे नम्म हत्र बर्तीया सारी सारी बंद विषय केळोण नीवेल्ल नंगोंदु हेल्प माडबेकु नाळे नन्न मद्वे इदे आ मद्वेगे बंदु नीवेल्ल नेडेसिकोडबेकु ऐना लग्न पत्रिके अंत दिडीर मद्वे ಹೌದು ಇದು ಲವ್ ಮ್ಯಾರೇಜ್ ಈ ವಿಷಯ ನಿಮ್ಮ ತಾಯಿಗೆ ಗೊತ್ತಾ ಆ ಡೀಟೇಲ್ಸ್ ಎಲ್ಲ ಆಮೇಲೆ ಹೇಳ್ತೀನಿ ನೀವೆಲ್ಲ ಈಗಲೇ ಬಂದ್ರೆ ಒಳ್ಳೇದು ನಾ ಸಹಾಯ ಮಾಡಕ್ಕೆ ತಯಾರು ನಮಗೆ ಯಾವ ರೀತಿ ತೊಂದ್ರೆನೂ ಬರಬಾರ್ದು ಯಾಕಂದ್ರೆ ಇದು ಲವ್ ಮ್ಯಾರೇಜ್ ಸರಿ ಬನ್ನಿ ಹೋಗೋಣ ಬಾಬಾ ಬನ್ನಿ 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 ಸರಿ ಹಾ ಮಾರೋ ಬನ್ನಿ ಮುಂದೆ ಅಂತ ಇಲ್ಲ ಇಲ್ಲ ನಾನು ಹಿಂದೆ ಕಡೆ ಬಾ मदुवे अंत नम्मेल्ल कर्कोंडु बंदे हाँ स्वल्प इरु ई रीति लव गिवल्ल यावागलू सरी बरल्ल एना नीन अदृष्टवंत ಈ ವಿಷಯ ಮತ್ತೆಗಿಂತ ಮುಂಚೆನೆ ಆಯ್ತು ಆಮೇಲೆ ಏನಾದರೂ ಆಗಿದ್ರೆ ನಿನ್ ಪೋಷನ್ ಹೇಗಿರ್ತಿತ್ತು ಆ ಯು ಶಟ್ ಅಪ್ ನಮ್ಮ ನಿಜವಾದ ಪ್ರೀತಿ ಎಷ್ಟಿದೆ ಅಂತ ನಿಮಗೆ ಏನು ಗೊತ್ತು ಯಾವುದಕ್ಕೂ ವಿಚಾರಿಸದೆ ನೀವು ತೀರ್ಮಾನಕ್ಕೆ ಬರೋದು ತಪ್ಪು ನಾನು ಈಗಲೇ ಅವರ ಮನೆ ಹತ್ರ ಹೋಗ್ತೀನಿ ಈ ಮದುವೆನ ನಿಮ್ಮ ಕಣ್ಣ ಮುಂದೆನೇ ಮಾಡ್ಕೊಂಡು ತೋರಿಸ್ತೀನಿ संबंध प्रीति अब आटद वस्तु अल नन मोस मे बेरे यारू मोस दीप
ರಮೇಶ್ ಬಹಳ ಹೊತ್ತಾಯ್ತು ನಮ್ಮ ತಂದೆ ಹುಡುಕ್ತಾ ಇರ್ತಾರೆ ಏನ್ ಮಾಡೋದು ಮೋಟರ್ ಸೈಕಲ್ ಕೆಟ್ಟದ್ರೆ ನಾನೇನ್ ಮಾಡೋದು ಇಲ್ಲಿಂದ ಬೆಂಗಳೂರು ಹೋಗಿ ಯಾವ ವೆಹಿಕಲ್ ಇಲ್ಲವಂತೆ ಅಲ್ಲಿ ನೋಡು ಅಲ್ಲಿ ಟಿವಿ ಇದೆ ಇವತ್ತು ರಾತ್ರಿ ಅಲ್ಲಿ ಹೋಗಿ ಇದ್ಬಿಟ್ಟು ನಾಳೆ ಬೆಳಿಗ್ಗೆ ಫಸ್ಟ್ ಬಸ್ಗೆ ಊರ್ಗೆ ಹೋಗೋಣ ಬಾ ಹೋಗೋಣ ಕೈಯತ್ರಿ ನೀ ವಿಧಿಕೆನ ರೂಮ್ ಮಾಡಿದ್ದು ಇದೆಲ್ಲ ಈಗ ಬೇಡ ಮದ್ವೆ ಆದ್ಮೇಲೆ ಏನಿದ್ದು ಹೋಗಿ ಮಲ್ಕೊಳ್ಳಿ ಏನ್ ಮಾಡೋದು ನಿದ್ರೆನೇ ಬರೋದಿಲ್ವಲ್ಲ ಹೌದು ಹೌದು ಮಲ್ಕೊಳ್ಳಿ ಈಗಿರೋದು ಒಂದೇ ಮಂಚ ಒಂದೇ ಬೆಟ್ಟು ಒಂದೇ ರಗ್ಗು ಈಗೇನ್ ಮಾಡೋದು ನೀನ್ ಎಲ್ಲಿ ಮಲ್ಕೊಳ್ತೀಯ ಹೌದು ನಾನೆಲ್ಲಿ ಮಲ್ಕೊಳ್ಳೋದು ನಾವು ಆವೇಶದಲ್ಲಿ ತಪ್ಪು ನಡೆದೋಯ್ತು ನಿನ್ನೆ ದೇವಸ್ಥಾನದಲ್ಲಿ ಈ ಕ್ಷಣದವರೆಗೂ ಯಾವ ತಪ್ಪು ಮಾಡಿಲ್ಲ ನಮ್ಮ ಮದುವೆ ಯಾವ ತೊಂದರೆ ಇಲ್ಲದ ಹಾಗೆ ನಡೀಲಿ ಅಂತ ದೇವ್ರ ಹತ್ರ ಕೇಳ್ದೆ ಆದ್ರೆ ತಪ್ಪು ನಡೆದೋಯ್ತು ನಮ್ಮ ಮದುವೆ ಆಗುತ್ತೋ ಇಲ್ವೋ ಅಂತ ನನ್ನ ಮನಸ್ಸಿನಲ್ಲಿ ಕೋಲಾಹಲವಾಗ್ತಾ ಇದೆ ನನ್ನ ಕೈ ಬಿಡ್ಬೇಡಿ ರಮೇಶ್ ನನ್ನ ಕೈ ಬಿಡ್ಬೇಡಿ ನಾ ಇಬ್ರು ತಪ್ಪಾಡಿರೋ ನಿಜ ಆದ್ರೆ ಇಷ್ಟು ನಿನ್ನ ನಾನು ಪ್ರೀತಿಸಿ ನನ್ನ ಹೃದಯ ದೀಪವಾಗಿ ಹಗಲು ಇರುಳು ನಿನ್ನೇ ನೆನೆಸ್ಕೊಂಡಿದ್ದೀನಿ ಆದ್ರೂ ನಿನಗೆ ನನ್ನ ಮೇಲೆ ನಂಬಿಕೆ ಬಂದಿಲ್ಲ ನೀನ್ ಕೇಳ್ಕೊಂಡಿರೋ ಆ ದೇವರೇ ಬಂದು ನಿಲ್ಲಿಸಿದ್ರು ಈ ಮದ್ವೆ ನಡೆದೇ ನಡೆಯುತ್ತೆ ರಮೇಶ್ ಈ ವಿಷಯದ ಬಗ್ಗೆ ನೀ ತಲೆ ಕೆಡಿಸ್ಕೊಂಬೇಡ ನಾಳೆನೆ ನಿನ್ ತಂದೆನ ಕಂಡು ಈ ಮದ್ವೆಗೆ ಏರ್ಪಾಟ್ ಮಾಡ್ತೀನಿ ನಮ್ ತಂದೆ ಒಪ್ಕೊಳ್ಳೋ ಬಗ್ಗೆ ನನಗೆ ನಂಬಿಕೆ ಇಲ್ಲ ನಮ್ ತಂದೆ ಗುಣದ ಬಗ್ಗೆ ಆಗಾಗ ಹೇಳ್ತಾ ಇದ್ದೆ ನಾ ಇಬ್ರು ಮದುವೆ ಮಾಡ್ಕೊಂಡು ಅವ್ರ ಮುಂದೆ ಹೋಗಿ ನಿಂತ್ಕೊಂಡ್ರೆ ಅವ್ರ ಮನ್ಸು ಬದಲಾಗ್ಬಹುದು ಆಮೇಲೆ ನಮ್ಮನ್ ಯಾರು ಕೇಳೋರಿಲ್ಲ ನೀನ್ ಈ ರೀತಿ ಅಳಬಾರ್ದು ನಾಳೆವರೆಗೂ ಮಾತ್ರ ಪ್ರೇಮ ಜೀವನ ಆಮೇಲೆ ಸಂಸಾರ ಜೀವನ ಹೌದಾ ಹಾಗೆ ನಾವು ಅಮ್ಮ Thank you.
ಹೇಳಿ.